ನಾನು ಬಯಸ್ತಾ ಇದ್ದೇನೆ ಇದೊಂದು ಐತಿಹಾಸಿಕವಾದಂತ ಕಾರ್ಯಕ್ರಮ ನಾವು ಈ ಭೂಮಿಯಿಂದ ಈ ಪ್ರಜಾಧ್ವನಿ ಕಾರ್ಯಕ್ರಮವನ್ನು ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ ಮಹಾತ್ಮ ಗಾಂಧೀಜಿ ಅವರು ಇದೇ ಭೂಮಿಯಿಂದ ಬ್ರಿಟಿಷ್ ಅವರನ್ನು ಓಡಿಸಬೇಕು ಅಂತ ಹೇಳಿ 1924 ರಂದು कांग्रेस ना नायकत्व वहिसिकोंडंत ई पुण्य भूमि आ पुण्य भूमियिंद नावु बीजेपी भ्रष्ट सरकारवन्न ओडिसबेकु अंत हेळि नावेल्ल प्रतिज्ञेयन्न माडि इल्लिंद प्रारंभवन्न नावु माडिद्देवे इवत्तु माननीय श्री मल्लिकार्जुन खर्गे अवरु मत्तु राहुल गांधी अवरु इदे स्थलदल्लि एल्लि महात्मा गांधीजी अवरु कांग्रेस ना ನಾಯಕತ್ವನ ವಹಿಸಿದ್ರು ಅದೇ ಜಾಗದಿಂದ ಭಾರತ ಜೋಡೋ ಯಾತ್ರೆ ಮುಗಿದ ನಂತರ ಮೊದಲನೇ ಸಭೆಯನ್ನ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ಅಭಿವೃದ್ಧಿಶೀಲ ಕರ್ನಾಟಕವನ್ನ ಕೊಡಬೇಕು ಭ್ರಷ್ಟ ಮುಕ್ತ ರಾಜ್ಯವನ್ನ ಕೊಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಇವತ್ತು ಯುವಕರನ್ನೆಲ್ಲ ಉದ್ದೇಶಿಸಿ ಮಾಡಲಿಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದಾರೆ ನನಗೆ ಬಹಳ ಸಂತೋಷ ಈ ಸಭೆ ಒಂದು ಐತಿಹಾಸಿಕ ಸಭೆ ಅನ್ನೋದನ್ನ ನಾವು ಯಾರು ಕೂಡ ತಳ್ಳಾಕಲಿಕ್ಕೆ ಸಾಧ್ಯ ಇಲ್ಲ ನನಗೆ ಒಂದು ನಂಬಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಂಬಿಕೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ ಯುವಕರ ಬಗ್ಗೆ ಹೆಣ್ಣುಮಕ್ಕಳ ಬಗ್ಗೆ ರೈತರ ಬಗ್ಗೆ ಕಾರ್ಮಿಕರ ಬಗ್ಗೆ ನಮ್ಮೆಲ್ಲರೂ ಕೂಡ ಒಂದು ಉತ್ತಮವಾದಂತ ಈ ಒಂದು ನಂಬಿಕೆ ಈ ನಂಬಿಕೆಯನ್ನ ಉಳಿಸಿಕೊಂಡು ಈ ಎಲ್ಲ ವರ್ಗದ ಜನರನ್ನ ರಕ್ಷಣೆ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಈ ಹಿನ್ನೆಲೆಯಲ್ಲಿ ತಾವೆಲ್ಲ ಇಂತ ಒಂದು ದೊಡ್ಡ ಐತಿಹಾಸಿಕವಾದಂತ ಸಮಾವೇಶಕ್ಕೆ ಬಂದಿದ್ದೀರಿ ನಾವು ಹೊರಗಡೆಯಿಂದ ಬರಬೇಕಾದ್ರೆ ಏರ್ಪೋರ್ಟ್ ಇಂದ ಸುಮಾರು ಇದರಷ್ಟು 4ರಷ್ಟು ಜನ ಹೊರಗಡೆ ಜಾಗ ಇಲ್ಲದೆ ರಸ್ತೆಯಲ್ಲಿ ನಿಂತುಕೊಂಡಿದ್ದಾರೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ ರಾಜೀವ್ ಗಾಂಧಿ ಅವರು ಯುವಕರ ಬಗ್ಗೆ ಒಂದು ಅಪಾರವಾದಂತ ವಿಶ್ವಾಸ 21 ವರ್ಷದಿಂದ 18 ವರ್ಷಕ್ಕೆ ಮತದಾನದ ಹಕ್ಕನ್ನ ಕೊಡಬೇಕಾರೆ ಪಾರ್ಲಿಮೆಂಟ್ ಅಲ್ಲಿ ಒಂದು ಮಾತು ಹೇಳಿದ್ರು ನಾವು 16 ವರ್ಷಕ್ಕೆ ನಮ್ಮ ದೇಶದ ಯುವಕರನ್ನ ನಂಬಿ ಬಂದೂಕವನ್ನ ಕೊಟ್ಟು ಈ ರಾಷ್ಟ್ರವನ್ನ ಕಾಯಲಿಕ್ಕೋಸ್ಕರ ನಾವು ಬಾರ್ಡರ್ ನಲ್ಲಿ ನಾವು ಕಳಿಸ್ತೇವೆ ಇವತ್ತು ಮತದಾನದ ಹಕ್ಕನ್ನ ಆ ಯುವಕರಿಗೆ ಪ್ರಧಾನಮಂತ್ರಿ ಸ್ಥಾನಕ್ಕೆ ಎಂಪಿಗಳನ್ನು ಆಯ್ಕೆ ಮಾಡುವಾಗ ಎಂಎಲ್ಎಗಳನ್ನು ಆಯ್ಕೆ ಮಾಡುವಾಗ ಪಂಚಾಯತಿಯಿಂದ ಪಾರ್ಲಿಮೆಂಟ್ ಗೆ ಆಯ್ಕೆ ಮಾಡುವಾಗ ಆ ಯುವಕರ ಮೇಲೆ ನಾವು ನಂಬಿಕೆಯನ್ನು ಕೊಟ್ಟು ಬಂದೂಕವನ್ನು ಕೊಟ್ಟು ಇವತ್ತು ಯಾರನ್ನು ನಾವು ಕಳಿಸ್ತೇವೆ ಅವರಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಹೇಳಿ ಪ್ರತಿಪಾದನೆಯನ್ನು ಮಾಡಂತ ಇತಿಹಾಸ ಕಾಂಗ್ರೆಸ್ ಪಕ್ಷಕ್ಕಿದೆ ಅವರು ಹೇಳಿದ್ರು ಇಂಡಿಯಾ ಇಸ್ ಅನ್ ಓಲ್ಡ್ ಕಂಟ್ರಿ ಬಟ್ ಎ ಯಂಗ್ ನೇಷನ್ ಅಂತ ಹೇಳಿ ಹಂಗೆ ಯುವಕರ ರಾಷ್ಟ್ರ ಇದು ಆ ಯುವಕರಿಗೆ ಶಕ್ತಿ ಕೊಡಲಿಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಬಂದಿದ್ದಾರೆ ನಿಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಇವತ್ತು ನಾವೆಲ್ಲ ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಉದ್ಯೋಗಶೀಲ ಮಾಡಬೇಕು ಬರೀ ಉದ್ಯೋಗ ಕೊಡೋದೇ ಅಲ್ಲ ಉದ್ಯೋಗವನ್ನ ಉತ್ಪಾದನೆ ಮಾಡುವಂತ ಶಕ್ತಿಯನ್ನ ಯುವಕರು ಕೊಡಬೇಕು ಅಂತ ಹೇಳಿ ಆದ್ದರಿಂದ ಕಾಂಗ್ರೆಸ್ ಪಕ್ಷ ಇವತ್ತು ನಾವು ಮುಂದಿನ ದಿನದಲ್ಲಿ ಯುವಕರಿಗೆ ಒಂದು ಪ್ರತ್ಯೇಕವಾದಂತ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡ್ತೇವೆ ಅನ್ನೋದು ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಸಂಕಲ್ಪ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಕ್ಷೇತ್ರದಲ್ಲೂ ಕೂಡ ನಮ್ಮ ಕರ್ನಾಟಕದವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿ ಕರ್ನಾಟಕದ ಯುವಕರಿಗೆ ಉದ್ಯೋಗವನ್ನ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಒಂದು ಕಾನೂನನ್ನ ತರುವಂತ ಎಲ್ಲ ಕಾರ್ಯಕ್ರಮವನ್ನ ನಾವು ರೂಪ ಮಾಡ್ತಾ ಇದ್ದೇವೆ ಅದಲ್ಲದೆ ಖಾಸಗಿ ಕ್ಷೇತ್ರದಲ್ಲಿ ಇವತ್ತು ಸಾವಿರಾರು ಲಕ್ಷಾಂತರ ಮಂದಿ ಉದ್ಯೋಗ ಇಲ್ಲದೆ ಇವತ್ತು ನರಳ್ತಾ ಇದ್ದಾರೆ ಇವತ್ತು ಖಾಸಗಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕೂಡ ನಾವು ಸ್ಥಾಪನೆಯನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಈ ಖಾಸಗಿ ಯಾರ್ಯಾರು ಉದ್ಯೋಗವನ್ನು ಪಡ್ಕೊಳ್ಬೇಕೋ ಅವರೆಲ್ಲರೂ ಕೂಡ ಸರ್ಕಾರದ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಮುಖಾಂತರ ಖಾಸಗಿ ಎಕ್ಸ್ಚೇಂಜ್ ಮುಖಾಂತರ ನಿಮ್ಮೆಲ್ಲರೂ ಕೂಡ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಸರ್ಕಾರದಲ್ಲಿ ಇರುವಂಥ ಎಲ್ಲ ಖಾಲಿ ಹುದ್ದೆಗಳನ್ನು ತುಂಬುವಂಥ ಕಾರ್ಯಕ್ರಮವನ್ನು ಕೂಡ ನಾವು ರೂಪಿಸ್ತಾ ಇದ್ದೇವೆ ಇದಲ್ಲದೆ ಇವತ್ತು ರಾಜ್ಯದಲ್ಲಿ ಇರುವಂಥ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ನ್ಯಾಯಬದ್ಧವಾಗಿ ಒಂದು ಚೂರು ಕಳಂಕ ಇಲ್ಲದೆ ಭ್ರಷ್ಟಾಚಾರ ಇಲ್ಲದೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಉದ್ಯೋಗಗಳನ್ನು ಕೊಡಬೇಕು ಅಂತೇಳಿ ಕಾನೂನನ್ನೇ ತರುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತದೆ
ನಮಗೆ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಕ್ತವಾದಂತ ಪಾರದರ್ಶಕವಾದಂತ ಆಡಳಿತವನ್ನು ಕೊಡಬೇಕು ಅಂತ ಹೇಳಿ ನಾವು ಈಗಾಲೇ ಸಂಕಲ್ಪವನ್ನು ಮಾಡಿದ್ದೇವೆ ಈ ದಿಟ್ಟಿನಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುತ್ತೇವೆ ಈಗಾಲೇ ಭರವಸೆಗಳನ್ನು ಕೊಟ್ಟಿದ್ದೇವೆ ಇದೇ ಭೂಮಿಯಿಂದ ನಂಬರ್ 1 ಗ್ಯಾರಂಟಿ 200 ಯೂನಿಟ್ ವಿದ್ಯುತ್ ಶಕ್ತಿಯನ್ನ ನಿಮ್ಮ ಮನೆಗಳನ್ನು ಬೆಳಕು ಮಾಡಬೇಕು ಅಂತ ಹೇಳಿ 1500 ರೂಪಾಯಿ ಆಗ್ತಿದೆ ಎಲ್ಲರನ್ನು ತಾಯಿಂದಿರಿಗೆ ಇವತ್ತು ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ 2000 ರೂಪಾಯಿ ಪ್ರತಿ ತಿಂಗಳಿಗೂ ಕೂಡ ಪ್ರತಿ ಒಂದು ಕುಟುಂಬಕ್ಕೂ ಕೂಡ ಹೆಣ್ಣು ಮಗಳಿಗೆ ಕೊಡಬೇಕು ಅಂತ ಹೇಳಿ ಈಗಾಲೇ 2ನೇ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೇವೆ 3ನೇ ಗ್ಯಾರಂಟಿಯನ್ನು ಈಗಾಲೇ ನಾವು 10 ಕೆಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಮಾಡಿದ್ದೇವೆ ಆದರೆ ಮನೆ ಮನೆಗೆ ಈ ವಿಚಾರವನ್ನು ತಲುಪಿಸಬೇಕಾದ್ದು ನಿಮ್ಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ನನಗೆ ವಿಶ್ವಾಸ ಇದೆ ಈ ಬಾರಿ ನಾನು ರಾಹುಲ್ ಗಾಂಧಿ ಅವರಿಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭರವಸೆಯನ್ನು ಕೊಡ್ತಾ ಇದ್ದೇವೆ ನಾವೆಲ್ಲ ಒಗ್ಗಟ್ಟಿಗೆ ಸೇರಿ ಈ ಬಾರಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ 140 ಸೀಟನ್ನು ಗೆದ್ದು ವಿಧಾನಸೌಧದಲ್ಲಿ ಆಡಳಿತವನ್ನು ನಡೆಸಿ ಇವತ್ತು ಇಡೀ ರಾಷ್ಟ್ರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ತರುವಂತ ಕೆಲಸವನ್ನು ನಾವು ಮಾಡುತ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮುಗಿಸಿ ಮೊದಲನೆಯ ಸಭೆ ಈ ಕರ್ನಾಟಕಕ್ಕೆ ಈ ಐತಿಹಾಸಿಕ ಭೂಮಿಗೆ ಬಂದಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ತಿಳಿಸಿ ಒಂದು ಶುಭಾಶಯವನ್ನು ತಿಳಿಸಿ ನಿಮ್ಮ ಜೊತೆ ಕೈ ಜೋಡಿಸೇವೆ ನಿಮ್ಮ ಹೋರಾಟ ಮುಂದುವರಿಸಿ ಜೋಡೋ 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 ಕೊನೆಗೆ ನಾವು ಈ ಪಾದಯಾತ್ರೆ ಯಾತ್ರೆಗೆ ಹೋಗಬೇಕಾದ್ರೆ ನನಗೆ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ದ್ರೋಣಣ್ಣ ಅವರ ಕ್ಷೇತ್ರದಲ್ಲಿ ಒಬ್ಬ ಯುವಕ ಒಂದು ವಾಟ್ಸ್ಆಪ್ ಕಳಿಸ್ದ ಆ ವಾಟ್ಸ್ಆಪ್ ಏನು ಅಂತ ತಗ್ ನೋಡಿದೆ ಎಗಡೆ ದೇವನ ಕೋಟೆಯಲ್ಲಿ ಅವನು ಹೇಳ್ದ ಕಮಲ ಕೆರೆಯಲ್ಲಿದ್ದರೆ ಚಂದ ತನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿ ಹಂಗೆ ನಿಮ್ಮ ಕೈ ಈ ಕೈಗೆ ಈ ಕೈ ಜೋಡಿಸಿ ಇವತ್ತು ರಾಹುಲ್ ಗಾಂಧಿ ಅವರು ಯುವಕರಿಗೆ ಶಕ್ತಿ ಕೊಡಲಿಕ್ಕೆ ಬಂದಿದ್ದಾರೆ ನಾವೆಲ್ಲ ಅವರ ಭಾಷಣಕ್ಕೆ ಕಾತರರಾಗಿ ಕಾಯೋಣ ನಿಮ್ಮೆಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕಾಂಗ್ರೆಸ್ ಪಾರ್ಟಿ